ಬ್ರೇಕ್ ನಂತರ ಮತ್ತೆ ಸುವರ್ಣ ಸಿಂಫನಿ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ವಿನಯ್ ನಾಡಿಗೆ ಇವತ್ತು ನಮಗೆ ಭಾವಗೀತೆ ಮತ್ತು ಗಜಲ್ಸ್ನ ವಿಶೇಷ ಮಜಲ್ಗಳನ್ನು ನಮಗೆ ಪರಿಚಯಿಸಿಕೊಡ್ತಿದ್ದಾರೆ. ಕನ್ನಡದಲ್ಲಿ ಭಾವಗೀತೆಗಳು ಕೂಡ ಕೆಲವು ಗಜಲ್ ಇನ್ಫ್ಲುಯೆನ್ಸಿಂದ ಕಂಪೋಸ್ ಮಾಡಿರುವಂಥದ್ದು ಅಥವಾ ರಚನೆ ಆಗಿರುವಂಥದ್ದು ಕೂಡ ಇದೆ. ನಿಸಾರ್ ಅದಕ್ಕೆ ಎರಡು ಮೂರು ಹಾಡುಗಳನ್ನು ಕೂಡ ಕೊಟ್ಟಂಥ ಉದಾಹರಣೆಗಳಿದೆ. ಅದನ್ನು ನಾವು ನೆನೆಸ್ಕೊಳ್ಳೋದಾದರೆ ಅವರ ಕೆಲವು ಗೀತೆಗಳು ಕನ್ನಡದ ಮೊದಲ ಗಜಲ್ ಅಂತಲೇ ಪ್ರಖ್ಯಾತವಾಗಿದ್ದು ಎಲ್ಲ ಮರೆತಿರುವಾಗ, ಇಲ್ಲ ಸಲ್ಲದ ನೀವು ಹೂಡಿ ಬರೆದಿರು, ಮತ್ತು ಕವನಕ್ಕೆ ಸೂಕ್ತವಾದಂತಹ ಸಂಗೀತ ಸಂಯೋಜನೆ, ಸ್ವರ ಸಂಯೋಜನೆ ಅನಂತಸ್ವಾಮಿ ಅವ್ರದ್ದು. ಅನಂತಸ್ವಾಮಿಯವರ ಇಂಪಿಂಪು ಹಾಡುಗಳ ಪಟ್ಟಿಯಲ್ಲಿ ಇದು ಯಾವತ್ತಿಗೂ ಸ್ಥಾನವನ್ನು ಪಡೆದುಕೊಳ್ಳುತ್ತೆ ಮತ್ತು ಎಷ್ಟೋ ನೆನಪುಗಳಿಗೆ ಪ್ರೀತಿಗೆ ಜೊತೆಯಾದಂಥ ಹಾಡುಗಳಲ್ಲಿ ಇದು ಕೂಡ ಒಂದು. ಪ್ಲೀಸ್ ಅದನ್ನು ಕೇಳೋಣ. ಎಲ್ಲ ಮರೆತಿರುವಾಗ ಇಲ್ಲ ಸಲ್ಲದ ನೆವವ ಹೂಡಿ ಬರದಿರು ಮತ್ತೆ ಹಳೆಯ ನೆನಪೇ. ಎಲ್ಲ ಮರೆತಿರುವಾಗ ಇಲ್ಲ ಸಲ್ಲದ ನೆವವ ಹೂಡಿ ಬರದಿರು ಮತ್ತೆ ಹಳೆಯ ನೆನಪೇ. ಕಲ್ಲಿನಂದದಿ ಬಿದ್ದು ತಿಳಿಯಾದ ಎದೆ ಕೊಳವ ರಾಡಿಗೊಳಿಸುವೆಯೇಕೆ ಮಧುರ ನೆನಪೇ. ಎಲ್ಲ ಮರೆತಿರುವಾಗ ಇಲ್ಲ ಸಲ್ಲದ ನೆವವ ಹೂಡಿ ಬರದಿರು ಮತ್ತೆ ಹಳೆಯ ನೆನಪೇ. ಕಪ್ಪು ಕಣ್ಣಿನ ನೆಟ್ಟ ನೋಟದರೆ ಕ್ಷಣವನ್ನೇ ತೊಟ್ಟ ಬಾಣದ ಹಾಗೆ ಬಾರದಿರು ನೆನಪೇ. ಬಿರಿದ ತುಟಿಗಳ ತುಂಬು ನಗೆಯ ಕಾರಣವನ್ನೇ ಇರಿದು ಕೊಲ್ಲಲು ಬಳಿಗೆ ಸಾರದಿರು ನೆನಪೇ. ಎಲ್ಲ ಮರೆತಿರುವಾಗ ಇಲ್ಲ ಸಲ್ಲದ ನೆವವ ಹೂಡಿ ಬರದಿರು ಮತ್ತೆ ಹಳೆಯ ನೆನಪೇ. ಕಲ್ಲಿನಂದದಿ ಬಿದ್ದು ತಿಳಿಯಾದ ಎದೆ ಕೊಳವ ರಾಡಿಗೊಳಿಸುವೆಯೇಕೆ ಮಧುರ ನೆನಪೇ. ಎಲ್ಲ ಮರೆತಿರುವಾಗ ಇಲ್ಲ ಸಲ್ಲದ ನೆವವ ಹೂಡಿ ಬರದಿರು ಮತ್ತೆ ಹಳೆಯ ನೆನಪೇ. ಹಳೆಯ ನೆನಪೇ, ಹಳೆಯ ನೆನಪೇ. ಬದುಕಿನಲ್ಲಿ ಲೀನವಾದಂಥ ಅದೆಷ್ಟೋ ನೆನಪುಗಳನ್ನು ಈ ಹಾಡು ಮತ್ತೆ ಮತ್ತೆ ನಮಗೆ ನೆನಪಿಸುತ್ತೆ ಅನ್ನುವಂಥದ್ದು. ಭಾವಗೀತೆ ಲೋಕಕ್ಕೆ ಅದೇ ರೀತಿಯಾದಂಥ ಕೊಡುಗೆ ಕೊಟ್ಟಂಥ ಮತ್ತೊಬ್ಬ ಮಹಾನುಭಾವ ಬೇಂದ್ರೆ. ಬೇಂದ್ರೆಯವರ ಗೀತೆಗಳು ಕೂಡ ಭಾವಗೀತೆಯಲ್ಲಿ ಇವತ್ತಿಯೂ ಕೂಡ ಜೀವಂತವಾಗಿ ನಮ್ಮ ನಡುವೆ ಹರಿದಾಡ್ತಿದೆ ಅನ್ನುವಂಥದ್ದು. ಅವರ ಒಂದು ಗೀತೆಯನ್ನು ನಾವು ತಗೊಳ್ಳೋದಾದರೆ ಮತ್ತೆ ಬಂತು ಶ್ರಾವಣ. ಯಾವಾಗ ಬೇಂದ್ರೆ ಅಂದ ತಕ್ಷಣ ಶ್ರಾವಣನೇ ಬರುತ್ತೆ ಆ ಗೀತೆಯನ್ನು. ಈ ದಸರಾ, ಈ ನವರಾತ್ರಿ ಎಲ್ಲರ ಬದುಕಿಗೂ ಶ್ರಾವಣ ಬರಲಿ ಅನ್ನುವಂಥದ್ದು. ಪ್ಲೀಸ್. ಬೆಟ್ಟ ತೊಟ್ಟ ಒಕ್ಕು ತುಣಿಯ ಅಂಗಿ ಹಸಿರು ನೋಡ ತಂಗಿ ಹೊರಟಾವೆಲ್ಲೋ ಜಂಗಿ. ಬೆಟ್ಟ ತೊಟ್ಟ ಒಕ್ಕು ತುಣಿಯ ಅಂಗಿ ಹಸಿರು ನೋಡ ತಂಗಿ ಹೊರಟಾವೆಲ್ಲೋ ಜಂಗಿ.
ಜಾತ್ರಿಯೇನೋ ನೆರೆದಾದಗಿಲ್ಲೆ ತಾನೋ ಜಾತ್ರಿಯೇನೋ ನೆರೆದಾದಗಿಲ್ಲೆ ತಾನೋ ಶ್ರಾವಣ ಬಂತು ಕಾಡಿಗೆ ಬಂತು ನಾಡಿಗೆ ಬಂತು ಬೀಡಿಗೆ ಬಂತು ಶ್ರಾವಣ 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 ಬಂತು ಶ್ರಾವಣ. ಬದುಕಿಡೀ ಬೇಸಿಗೆ ಅಂತ ಬದುಕನ್ನು ಉಂಡ್ರು ಕೂಡ ಶ್ರಾವಣದ ಕವಿ ಎನಿಸ್ಕೊಂಡಂಥ ಬೇಂದ್ರೆ ಅವರ ಹಲವಾರು ಗೀತೆಗಳಲ್ಲಿ ಇದೊಂದು ಗೀತೆ ಅಷ್ಟೇ. ಇನ್ನಷ್ಟು ಸುಶ್ರಾವ್ಯ ಗೀತೆಗಳನ್ನು ಕೇಳೋಣ ಸಣ್ಣ ಬ್ರೇಕ್ ನಂತರ.